ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ಕನಕದಾಸ. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ ಬರಿದೇ ಮಾತೆ ಕಿನ್ನೂ ಅರಿತು ಪೇಳುವೆನಯ್ಯ. ಪಾ ತಾಯಿ ತಂದೆಯ ಬಿಟ್ಟು ತಪವ ಮಾಡಲುಬಹುದು, ದಾಯಾದಿ ಬಂಧುಗಳ ಬಿಡಲುಬಹುದು, ರಾಯತಾ ಮುನಿದರೆ ರಾಜ್ಯವನೇ ಬಿಡಬಹುದು, ಕಾಯಜಾಪಿತ ನಿನ್ನ ಅಡಿಯ ಬಿಡಲಾಗದು. ಒಂದು ಒಡಲು ಹಸಿದರೆ ಮತ್ತೆ ಅನ್ನವನೇ ಬಿಡಬಹುದು, ಪಡೆದ ಕ್ಷೇತ್ರವ ಬಿಟ್ಟು ಹೊರಡಬಹುದು, ಮಡದಿ ಮಕ್ಕಳ ಕಡೆಗೆ ತೊಲಗಿಸಿಯೇ ಬಿಡಬಹುದು, ಕಡಲೊಡೆಯ ನಿನ್ನಡಿಯ ಗಳಿಗೆ ಬಿಡಲಾಗದು. ಎರಡು ಪ್ರಾಣವನ್ನು ಪರರು ಬೇಡಿದರೆ ಕೊಡಬಹುದು, ಮಾನಾಭಿಮಾನವ ತಗ್ಗಿಸಲುಬಹುದು, ಪ್ರಾಣದಾಯಕನಾದ ಆದಿಕೇಶವರಾಯ ಜಾಣ ಶ್ರೀಕೃಷ್ಣ ನಿನ್ನಡಿಯ ಬಿಡಲಾಗದು. ಮೂರು ಟಿಪ್ಪಣಿ. ಕನ್ನಡ ಕೀರ್ತನಕಾರರಲ್ಲಿ ಶ್ರೇಷ್ಠರಾದ ಕನಕದಾಸರು ಮನುಷ್ಯ ಮತ್ತು ಸಮಾಜವನ್ನು ಸುಧಾರಣೆ ಮಾಡುವಂತಹ ಅನೇಕ ಕೀರ್ತನೆಗಳನ್ನು ರಚಿಸಿದ್ದಾರೆ. ದೇವರಲ್ಲಿ ನಂಬಿಕೆ ಇರುವಂತಹರಿಗೆ ಇವರ ಅನೇಕ ಕೀರ್ತನೆಗಳು ಸನ್ಮಾರ್ಗ ಅಥವಾ ಮುಕ್ತಿ ಗಳಿಸಿಕೊಳ್ಳಲು ಬೇಕಾದ ನಿರ್ದಿಷ್ಟ ಮಾರ್ಗದರ್ಶನ ಮತ್ತು ಸಲಹೆಗಳನ್ನು ನೀಡುತ್ತದೆ. ಮನುಷ್ಯನ ಮನಸ್ಸಿನ ಸುಧಾರಣೆ ಮತ್ತು ಮೂಲಕ ಸಮಾಜ ಸುಧಾರಣೆ ಆಗಬೇಕೆನ್ನುವುದು ಕನಕದಾಸರ ಪರಮ ಧ್ಯೇಯವಾಗಿತ್ತು. ದೇವರನ್ನು ಬಿಟ್ಟು ಮನಸ್ಸಿನ ಸುಧಾರಣೆ ಆಗುವುದು ಕಷ್ಟವೆಂದು ಅರಿತಿದ್ದ ಇವರು ಇಷ್ಟದೈವವನ್ನು ಆರಾಧಿಸುವುದರ ಮೂಲಕ ಸನ್ಮಾರ್ಗ ಅನುಸರಿಸಬಹುದೆಂಬುದನ್ನು ತಮ್ಮ ಕೀರ್ತನೆಯಲ್ಲಿ ವ್ಯಕ್ತಪಡಿಸಿದ್ದಾರೆ.